ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಭಾವ ಶಿವ ಶಂಭು ಪುತ್ರನೇ ಕಾಯ್ವ. ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಭಾವ ಶಿವ ಶಂಭು ಪುತ್ರನೇ ಕಾಯ್ವ. ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ.
ರುಕ್ಮಿಣಿಯೇ ನೀನೆಲ್ಲಿ ನಾಚುತ್ತ ಹೋಗುತ್ತೀ ಈ ದ್ವಾರಕಾನಾಥನ ನಿನ್ನ ಪ್ರಿಯ ಕೃಷ್ಣನ ತೋಳಿನ ಬಂದಿಯಲಿ ಆಲಂಗಿಸಿ ನಳಿನಾಕ್ಷಿ ನಿನ್ನಯ ಜೇನಿನ ಕೆಂದುಟಿಯ ಚುಂಬಿಸುವೆ ನೀರೇ ರುಕ್ಮಿಣಿ ಸುವಿಮಲ ಸುರಚಿರ ಸುಗುಣಾಭರಣಿ ಸುಂದರ ಸೊಬಗಿನ ಗುಣಮಣಿನಿ ಸುವಿಮಲ ಸುರಚಿರ ಸುಗುಣಾಭರಣಿ ಸುಂದರ ಸೊಬಗಿನ ಗುಣಮಣಿನಿ ನವರಸಗಳನೆ ತೋರಿನಲಿವಾ ನವರಸಗಳನೆ ತೋರಿನಲಿವ ನಾಟ್ಯವ ನೀ ಮಾಡೇ ವಿವಿಧ ಭಂಗಿಗಳ ಭಾವವ ತೋರೆ ವಿವಿಧ ಭಂಗಿಗಳ ಭಾವವ ತೋರೆ ನಲಿದು ಒಲಿದು ನೀ ಬಾರೆ ನಲಿದು ಒಲಿದು ನೀ ಬಾರೆ ನಾಟ್ಯರಾಣಿ ನಿನ್ನ ಪ್ರೇಮದಲೆಯಲ್ಲಿ ಮೋಹದಿಂದ ವಶನಾಗಿ ನೀರೆ ನಾಟ್ಯರಾಣಿ ನಿನ್ನ ಪ್ರೇಮದಲೆಯಲ್ಲಿ ಮೋಹದಿಂದ ವಶನಾಗಿ ನೀರೆ ಸುವಿಮಲ ಸುರಚಿರ ಸುಗುಣಾಭರಣಿ ಸುಂದರ ಸೊಬಗಿನ ಗುಣಮಣಿನಿ
ಶಾರೀರೆ ಕೌಸ್ತುಭಹಾರಿ ಸುಂದರಿಯೇ ಶ್ಯಾಮಲ ಶಾರೀರೆ ಕೌಸ್ತುಭಹಾರಿ ಸುರಚಿರನೇ ಸುಂದರಿಯೇ ಭಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ರುಕ್ಮಿಣಿ ರಮಣಿ ಭಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ಭಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ಭಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ಭಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ತಾಮಸ ವೇದಗೆ ನೀ ಬಾರೆ ತಾಮಸ ವೇದಗೆ ನೀ ಬಾರೆ ಸುವಿಮಲ ಸುರಚಿರ ಸುಗುಣ ಭರಣಿ ಸುಂದರ ಸೊಬಗಿನ ಗುಣಮಣಿನಿ ರುಕ್ಮಿಣಿ ರಮಣಿ ಭಾಮಿನಿ ರುಕ್ಮಿಣಿ ಬಾರನ್ನ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ ಭಾಮಿನಿ ರುಕ್ಮಿಣಿ ಬಾರನ್ನ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ ಮೃದು ಮಧುರಾಗರ ಸುಮಧುರ ಭಾಷಿಣಿ ಮೃದು ಮಧುರಾಗರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಮಧುರ ವಿಲಾಸದ ಮನಮೋಹನ
ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರಚಿರ ನವರಾಗ ಲೀಲಾ ನವಸಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ವಾಸುದೇವ, ರುಕ್ಮಿಣಿ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟ ರಾಜನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಸಹ ನಡೆಯಿತು. ಪಾಂಡವರು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲಪುರೋಹಿತರಾದ ಧೌಮ್ಯನನ್ನು ಆ ದುರ್ಯೋಧನನಲ್ಲಿಗೆ ಸಂಧಿಗಾಗಿ ಕಳುಹಿಸಿದರು. ಆದರೆ ದರ್ಪದಿಂದ ದುರ್ಮರ್ತನಾದ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಪ್ರಿಯೆ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಏನು, ಪುನಃ ಯುದ್ಧವೇ? ಹಾಗಾದರೆ ಈ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗ್ಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆ ಕುಸುಮ ಶಯನದಲ್ಲಿ ಮಲಗಿ ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದಲ್ಲಿ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಪ್ರಿಯ. ರುಕ್ಮಿಣಿ, ಈ ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಸ್ವಲ್ಪವೂ ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರಹೃದಯ ನಲಿಯುವುದು ಸಹಜ. ಏಳು ಶಿಶುಪಾಲಾದಿ ದಾನವನ್ನು ಸಮರ್ಸಿದ ಆ ನಿಮ್ಮ ರಕ್ತ ತೃಷಿ ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿವರು ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲು. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು, ನಿರಾಯುಧನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುತ್ತಿಲ್ಲ ಎಂದು ಪ್ರತಿಜ್ಞೆಯನ್ನು ಮಾಡಿರುವನು ಪ್ರೇಯಸಿ. ಈ ಶಯನಾಗಾರದ ವಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವಿದೊರೆತಂತಾಯಿತು. ವಾಸುದೇವ, ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ಅರಿತೆನು. ಆದರೆ ಇದು ಪರ್ಯಾಸವಲ್ಲ ತಾನೆ? ಪರ್ಯಾಸವಲ್ಲ ಪ್ರಿಯೆ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ಈಗಾಗಲೇ ನೋಡಿಯೇ ಇರುವರು. ಕಂಸ, ಶಿಶುಪಾಲಾದಿ ದಾನವರನ್ನು ನನ್ನ ಲೀಲಾಮಾತ್ರದಿಂದಲೇ ಸದೆಬಡಿದ ಅವರ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಸಹ ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಈ ಎರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡಲಿರುವರು. ರುಕ್ಮಿಣಿ, ದೇವ, ನಾನು ನಿರಸ್ತ್ರನೇ ನಿಜ.
ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಹೋಗಲಾಡಿಸುವೆನು. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ನಾನೀಗ ಅರಿತೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಲ್ಲೇ ನಾಶಗೊಳಿಸುವೆನು. ನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏಕಿ ಚಿಂತನೆ ಏನೇ ಚಿಂತನೆ. ಧರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದೆ ನಾವೇ. ಧರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದೆ ನಾವೇ. ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಲೋಕಪಾಲಕನು ನಾನೆನಿಸಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಪಡೆದೆ ಜನರ ಏಕಿ ಚಿಂತನೆ ಏನೇ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವ ಜಗದಿ ಏಕಿ ಚಿಂತನೆ ಏನೇ ಚಿಂತನೆ. ಪರಮಾತ್ಮ, ರುಕ್ಮಿಣಿ, ಇಂತಹ ಪೂರ್ವ ಸಾಧನೆಯ ಉದ್ದೇಶವಾದರೇನು ದೇವ? ರುಕ್ಮಿಣಿ, ದುಷ್ಟ ಶಿಕ್ಷಣೆ
ಶಿಷ್ಟ ರಕ್ಷಣೆ ಮತ್ತು ಭಾರತ ವರ್ಷದಲ್ಲಿ ಧರ್ಮರಾಜ್ಯ ಸ್ಥಾಪನೆಗೋಸ್ಕರವಲ್ಲವೇ ಪ್ರೇಯಸಿ? ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪನೆ ಮಾಡುವುದೇ ನನ್ನ ಏಕಮಾತ್ರ ಧ್ಯೇಯ. ಅದುವೇ ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಬಾಲ್ಯ ಯೌವನವನ್ನು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸುಗಳು ಕನಸುಗಳಾಗಿಯೇ ಉಳಿದು ಪ್ರೇಯಸಿ. ಅದಕ್ಕಾಗಿಯೇ ನಾನು ಅಸಂಖ್ಯಾತ ಹಿಂಸಾಪ್ರಿಯ ದಾನವರನ್ನು ಸಂಹರಿಸಿದನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮುಂದಿನ ಯುದ್ಧದಲ್ಲಿ ಮಾನವನನ್ನು ನಾಶಗೊಳಿಸುವೆನು. ಅಂಬುದಿ ನಿಧಿಯಂ ಉದಯಿಸಿಯನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿ ನಿಧಿಯಂ ಉದಯಿಸಿಯನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ, ಮೋದದಿ ಸೆಳೆವಾ ಸದಮಲಸಿ, ಮೋದದಿ ಸೆಳೆವಾ ಸದಮಲಸಿ. ಅಂಬುದಿ ನಿಧಿಯು ದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣಗತಿಶಯಿ ಭಾರ್ಗವಿ. ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣಗತಿಶಯಿ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮನರ ಶಿವಾದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹದೇವಿಯೋ, ನಿನ್ನ ರೂಪು ರಚಿಸಿದಂತಹ ಕುಂಚಗೆ ನಿತ್ಯ ಬಳುವಳಿ ಚೆಲುವೆ. ನಿನ್ನ ರೂಪು ರಚಿಸಿದಂತಹ ಕುಂಚಗೆ ನಿತ್ಯ ಬಳುವಳಿ ಚೆಲುವೆ. ಸುರಭಿಸುಬೋದೆಯಲಿ ಶ್ರೀದೇವಿಯ ವರಿಸಿದನ ಸುರಭಿಸುಬೋದೆಯಲಿ ಶ್ರೀದೇವಿಯ ವರಿಸಿದನ. ಬಂದೆನ್ನ ಬಂದಿಯೊಳಾನಂದ ಪಡಿಸು, ಬಂದೆನ್ನ ಬಂದಿಯೊಳಾನಂದ ಪಡಿಸು. ಅಂಬುದಿ ನೀತಿಯು ಉದಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ, ಮೋದದಿ ಸೆಳೆವಾ ಸದಮಲಸಿ. ಮೋದದಿ ಸೆಳೆವಾ ಸುಧಮಲಸಿ. ಅಂಬುದಿ ನಿಧಿಯುಂ ಭಾವನೆ ಬಿಸಿದಾತ ನವಗುಣಶೀ ಜನಾರ್ದನ. ಆಮದೇವನು ನಿಂದಿ ಭಾವನೆ ಬಿಸಿದಾತ ನವಗುಣಶೀಲ ಜನಾರ್ದನ. ಗೌರವ
ದುರ್ಯೋಧನ ಹೋದ ದೌಮ್ಯರ ಸಂಧಾನವನ್ನು ನಿರಾಕರಿಸಿ ಮುಂದಿನ ಯುದ್ಧಕ್ಕಾಗಿ ನನ್ನ ಸಹಾಯವನ್ನು ಬೇಡಲು ಬಹಳ ಆತುರದಿಂದ ಬರುತ್ತಿರುವನು. ಅರ್ಜುನ, ನೀನು ಸಹ ಇರಲಿ. ರುಕ್ಮಿಣಿ, ಪರಮಾತ್ಮ, ನೀನಿನ್ನು ಹೊರಡು ಪ್ರೇಯಸಿ. ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಆಗಲಿ ಪರಮಾತ್ಮ. ಗೊತ್ತಿಲ್ಲ. ಸ್ವಾಮಿಯು ಮಲಗಿರುವರು. ಕ್ಷಣಕಾಲ ವಿಶ್ರಾಂತಿಯನ್ನು ಹೊಂದುವೆನು. ಮಾಧವ ಜನಾರ್ದನ ದರುಶನವಾದಿ ತೋರಯ್ಯ ದೇವ, ದರುಶನವಾದಿ ತೋರಯ್ಯ. ದರುಶನವಾದಿ ತೋರಯ್ಯ ದೇವ, ದರುಶನವಾದಿ ತೋರಯ್ಯ. ಪಾಂಡವರೈವರ ಪ್ರಾಣವು ನೀನೋ, ಕೃಷ್ಣ ಶ್ರೀಹರಿ ಪಾಂಡವರೈವರ ಪ್ರಾಣವು ನೀನೋ, ಪಾಂಡವರೈವರ ಪ್ರಾಣವು ನೀನೋ. ಪರಮ ದಯಾಕರ ಕೊಡು ಎನಗ ಭಯವ, ಪರಮ ದಯಾಕರ ಕೊಡು ಎನಗ ಭಯವ. ಜೀವವು ನೀನೆಂದು ನಂಬಿಕೆ ನಯ್ಯ, ಜೀವವು ನೀನೆಂದು ನಂಬಿಕೆ ನಯ್ಯ. ಕರುಣಾಳು ಕೃಪೆ ತೋರಿ ಕರಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕರಿಕರಿಸೋ ಹರಿಯೇ. ದರುಶನವಾದಿ ತೋರಯ್ಯ ದೇವ, ದರುಶನವಾದಿ ತೋರಯ್ಯ. ಪರಮಾತ್ಮನ ಪರಮ ಭಕ್ತರಾದ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ಪರಮ ಪುರುಷೋತ್ತಮನಿಗೆ ನಮ್ಮ ಮೇಲೆ ದಯೆಯೇ ಬರಲಿಲ್ಲವಲ್ಲ. ನಾನಾದರೂ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣುವೆನು. ಅರಣ್ಯವಾಸವ ನಾನು ಸಾರದಿ, ಅರಣ್ಯವಾಸವ ನಾನು ಸಾರದಿ. ಆನಂದದಿ ನಾವು ಕಳೆದೆವು ದೇವಾ, ಕಳೆದೆವು ದೇವ.
ಕಳೆದೆವು ದೇವ ಅಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕುಮೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕುಮೆ ತೋರಿ ಕನಿಕರಿಸೋ ಹರಿಯೇ ದರುಶನವಾನಿ ತೋರಯ್ಯ ದೇವ ದರುಶನವಾನಿ ತೋರಯ್ಯ ಕೃಷ್ಣ ಕೌಂತೆಯರು ಆ ಹೇಡಿಗಳಾದ ಪಾಂಡವರು ಧರ್ಮಕ್ಷೇತ್ರವಾದ ಈ ಕುರುಕ್ಷೇತ್ರಣಾಂಗಣದಲ್ಲಿ ಕುರುಪಾಂಡವರ ಭೀಕರ ಸಂಗ್ರಾಮ ಈ ದುರ್ಯೋಧನನ ಛಲ ಮತ್ತು ಬಲವನ್ನು ತೋರ್ಪಡಿಸಲು ಬಂದೊದಗಿದೆ ಮುಂದಿನ ಮಹಾಸಮರ. ಆ ಪಾಂಡವರಾದರು ಈ ಪೃಥ್ವಿಯನ್ನಾಡಲು ಅಸಮರ್ಥರು. ಅವರಂತಹ ಬಲೋಢ್ಯರೇ ಆಗಿದ್ದಾರೆ. ನನ್ನನ್ನು ಜಯಿಸಿ ರಾಜ್ಯವನ್ನು ಪಡೆಯಲಿ. ಯುದ್ಧದ ಸಹಾಯಾರ್ಥವಾಗಿ ನನ್ನ ಸೋದರ ಮಾವನ ಶಕುನಿ ಸಲಹೆಯಂತೆ ನಾನೀಗಲೇ ದ್ವಾರಕಾ ನಗರಕ್ಕೆ ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಕುರುಪಾಂಡವರನ್ನು ಸಿದ್ಧತೆಗೊಂಡಿರ ಯುದ್ಧದ ಸುದ್ದಿಯ ಸಿಗದ ನನಗೆ ಕುರುಪಾಂಡವರನ್ನು ಸಿದ್ಧತೆಗೊಂಡಿರ ಯುದ್ಧದ ಸುದ್ದಿಯ ಸಿಗದ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಹಲಮ ಭೀಮನ ಒಲಿಸಲು ನಾ ವಿಧ ವಿಧ ಪ್ರಯೋಗವೆಸಗಿರಲು. ಹಲಮ ಭೀಮನ ಒಲಿಸಲು ನಾ ವಿಧ ವಿಧ ಪ್ರಯೋಗವೆಸಗಿರಲು. ಭೀಮನವನು ಎದೆಗೆಡದ ಮರಕರಿಯಂಬೆಯ ಕೊಂಬಿಹನು. ಭೀಮನವನು ಎದೆಗೆಡದ ಮರಕರಿಯಂಬೆಯ ಕೊಂಬಿಹನು. ಅವನ ಬೆಂಬಲದಿಂದ ದೈವ ಪದಾರ್ಥ ಪಾಂಡವರ ಅವನ ಬೆಂಬಲದಿಂದ ದೈವ ಪದಾರ್ಥ ಪಾಂಡವರ ಕದನದಲ್ಲಿ ಮದಮಗೊಂಡು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ವರದಿ ನಾಂ ತೆರಳುವೆ. ದ್ವಾರಕಾ ನಗರಕ್ಕೆ ವರದಿ ನಾಂ ತೆರಳುವೆ. ದ್ವಾರಕಾ ನಗರಕ್ಕೆ ಬಲ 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 ಪಾಂಡುಶುನಿಗಿರ ಬಲ. ನನಗಿಂತ ಮೊದಲೇ ದ್ವಾರಕಾ ನಗರಕ್ಕೆ ಹೊಟ್ಟಿರುವಲ್ಲ ಪಾಂಡವರು. ನಾನೀಗಲೇ ಆ ಅರ್ಜುನಗಿಂತ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸಿ ಆ ಘನ ಯಾದವ ಸೈನ್ಯವು ಎನ್ನರಿಗೆ ತೊರಕಿ ತಂದ ಮೇಲೆ ಯಾದವ ರಾಜ್ಯ ಸೈನ್ಯವು ದೊರೆತನ ಸುಲಭದಿ ಮಣಿಸಿದ ಶತ್ರುಗಳ
ಮಹಾಮದೇವನ ಭೀಮನ ಮಧ್ಯಮ ಪಾಂಡವ ಪಾರ್ಥನ ವಹಿಸಲು ಮಿತ್ರ ಕಂಡ ತಂತಿಯರು ಬರವ ಮಧ್ಯಮ ಪಾಂಡವ ಪಾರ್ಥನ ವಹಿಸಲು ಮಿತ್ರ ಕಂಡ ತಂತಿಯರು ಬರ ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರ್ಷದಿ ದೊರೆಯನ್ನಾಳ್ವೆ ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರ್ಷದಿ ದೊರೆಯನ್ನಾಳ್ವೆ ಹೊರದಿನಾಂತರಳುವೆ ದ್ವಾರಕ ನಗರಕ್ಕೆ ಹೊರದಿನಾಂತರಳುವೆ ದ್ವಾರಕ ನಗರಕ್ಕೆ ಗುರು ಪಾಂಡವರನ್ನು ಸಿದ್ಧತೆಗೊಂಡಿರುವ ಯುದ್ಧದ ಸುದ್ದಿಯ ಶೀಘ್ರದೊಳರಿಸಿ ಗುರು ಪಾಂಡವರನ್ನು ಸಿದ್ಧತೆಗೊಂಡಿರುವ ಯುದ್ಧದ ಸುದ್ದಿಯ ಶೀಘ್ರದೊಳರಿಸಿ ನಂದಗೋಪ ಶ್ರೀಕೃಷ್ಣರ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣರ ಸಹಿತ ಬಲರಾಮರ ಸಹಾಯ ಪಡೆಯಲು ಹೊರದಿನಾಂತರಳುವೆ ದ್ವಾರಕ ನಗರಕ್ಕೆ ಹೊರದಿನಾಂತರಳುವೆ ದ್ವಾರಕ ನಗರಕ್ಕೆ ಹೊರದಿನಾಂತರಳುವೆ ಹೊರದಿನಾಂತರಳುವೆ ಹೇ ಕೃಷ್ಣ ದೇವಕಿ ನಂದನ ದಾನವ ಕುಲ ಮರ್ಧನ ಕೃಪೆ ಮಾಡೋ ದಯ ಮಾಡೋ ಕರುಣಾ ಸಾಗರ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವಾ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ವಾಸುದೇವ ಕಪಟ ನಾಟಕ ಸೂತ್ರಧಾರಿ ಕೃಷ್ಣ ಕೃಷ್ಣ ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ಗಾನ ರೂಪ ಗಾನ ವಿಹಾರಿ ಗಾನ ರೂಪ ಗಾನ ವಿಹಾರಿ ಆನಂದ ಪರಮಾನಂದ ಆನಂದ ಪರಮಾನಂದ ನಿನ್ನದೆ ಧ್ಯಾನ ನಿನ್ನದೆ ಧ್ಯಾನ ಜಗವೆಲ್ಲ ತುಂಬಿದೆ
ಕಾಂತಾಕಾರ ಕೃಷ್ಣ ಕೃಷ್ಣ ಕಾಂತಾಕಾರ ನಿಗಮ ಗೋಚರ ಕಾಂತಾಕಾರ ನಿಗಮ ಗೋಚರ ಕಾಂತಾಕಾರ ನಿಗಮ ಗೋಚರ ಕಾಂತಾಕಾರ ನಿಗಮ ಗೋಚರ ಸತ್ಯ ನಿರಂಜನ ಸತ್ಯದ ರೂಪ ಸತ್ಯ ನಿರಂಜನ ಸತ್ಯದ ರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಶ್ರೀಕೃಷ್ಣ ಪರಮಾತ್ಮರು ನಿದ್ರೆಯಲ್ಲಿರುವರು. ನಾನು ಸ್ವಲ್ಪ ಹೊತ್ತು ವಿಶ್ರಮಿಸುತ್ತೇನೆ. ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳೇಕೆ ಚೀತದೆ ನಗುತ್ತಿವೆ ಒಂದು ಮಾಣಿಕ್ಯ ರತ್ನಗಳೇಕೆ ತಳತಳಿಸುತ್ತಿವೆ ನವಿಲು ಸಾರಂಗ ಪಕ್ಷಿಗಳೇಕೆ ಚೀತದೆ ನಗುತ್ತಿವೆ ಒಂದು ಮಾಣಿಕ್ಯ ರತ್ನಗಳೇಕೆ ತಳತಳಿಸುತ್ತಿವೆ ದೇವಲೋಕದ ನರುಗಿ ಕರಗಿಳಿ ತಂದಿದೆ ದೇವಲೋಕದ ನರುಗಿ ಧರಗಿಳಿ ತಂದಿದೆ ಎನಿತು ಈ ಚೈತನ ಧರ್ಮದ ಸಿರಿತನ ಎನಿತು ಈ ಚೈತನ ಧರ್ಮದ ಸಿರಿತನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ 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 ಕೃಷ್ಣ ವೈಭವ ಹಬ್ಬ ಏನಿ ಮಹೋಧವನ ಅರಮನೆ ಎತ್ತ ನೋಡಿದರತ್ತ ವಜ್ರ ವೈಡೂರ್ಯಗಳಿಂದ ಪರಿಶೋಭಿಸುತ್ತಿರುವುದಲ್ಲ ಈ ಮೋಧವನ ಅರಮನೆ. ಇರಲಿ
ಇನ್ನು ಮುಂದಕ್ಕೆ ಹೋಗಿ ನೋಡುವೆನು. ಅಬ್ಬಾ, ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದು ಭೂ ಜಗದೊಳಿದಕ್ಕೆ ಸಾಟಿ ಕಾಣನ ಫಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದು ಭೂ ಜಗದೊಳಿದಕ್ಕೆ ಸಾಟಿ ಕಾಣನ ಫಲ. ಮುತ್ತು ರತ್ನಗಳಿಂದ ಕೆತ್ತಿರುವ ಒಡ್ಡಗಳ ಕಂಬಗಳು ನೀಲ ರತ್ನ ಮಧ್ಯೆಗಳು. ಮುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು ಒಡ್ಡಗಳ ಕಂಬಗಳು ನೀಲ ರತ್ನ ಮಧ್ಯೆಗಳು. ಸೋಮೇಧಿಕ ಪುಚ್ಚರಾಗ ವೈಡೂರ್ಯದ ಈ ಸಮಗ ಅಪ್ಪ. ಸೋಮೇಧಿಕ ಪುಚ್ಚರಾಗ ವೈಡೂರ್ಯದ ಈ ಸಮಗ ರತ್ನದ ಕಳಸವು ಕಳಚಲನೆ ಹೊಳೆಬುದು. ರತ್ನದ ಕಳಸವು ಕಳಚಲನೆ ಹೊಳೆಬುದು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದು ಭೂ ಜಗದೊಳಿದಕ್ಕೆ ಸಾಟಿ ಕಾಣನ ಫಲ ಫಲ ಫಲ. ಮಾಧವನ ಹರಮನೆಯು ಎನಿತು ರಮ್ಯವೋ, ಶ್ರೀಹರಿಯ ಹೃದಯವೋ ಹದಿನಿಗೂಢವೋ. ಮಾಧವನ ಹರಮನೆಯು ಎನಿತು ರಮ್ಯವೋ, ಶ್ರೀಹರಿಯ ಹೃದಯವೋ ಹದಿನಿಗೂಢವೋ. ಎತ್ತರು ನೋಡುತ್ತಿದೆ ಮುತ್ತಿನ ತೋರಣಗಳು, ಎತ್ತಲು ನೋಡುತ್ತಿದೆ ಮುತ್ತಿನ ತೋರಣಗಳು. ಚಿತ್ತಕ್ಕೆ ಉದವನು ಬೀರುತ್ತಲಿರುವುದು ನೋಡೈ, ಚಿತ್ತಕ್ಕೆ ಉದವನು ಬೀರುತ್ತಲಿರುವುದು ನೋಡೈ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದು ಭೂ ಜಗದೊಳಿದಕ್ಕೆ ಸಾಟಿ ಕಾಣನ ಫಲ ಫಲ ಫಲ. ಕಸ್ತೂರಿ ಕನ್ನಡಿಗರ ಕೈಚಳಕದಿಂದ ಕೆತ್ತಲ್ಪಟ್ಟಿರುವ ನವತ್ನ ಶೋಭಿತವಾದ ಸೌಲಭ್ಯಗಳ ಸೊಬಗು ದೃಷ್ಟಿ ಬೀರಿದೊಡೆ ಚಿತ್ತ ಕೌಶಲ ಬಯಸುವ ಭಾವಭಂಗಿಗಳ ಮಧುರ ಮಿಲನ, ನಯನ ಮನೋಹರವೀರುವ ಶಿಲ್ಪಕಲಾ ಚಾತುರ್ಯ. ಈ ಮಂದಿರದಲ್ಲಿ ರಂಭಾ, ಊರ್ವಶಿ, ಮೇನಕೆ, ತಿಲೋತ್ತಮೆಯರಿಗೆ ಸಿದ್ಧ ಮಾಡಿಕೊಟ್ಟಿರುವ ಕುಸುಮ ಕೋಮಲ ತಲ್ಪದಂತೆ ಪರಿಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಈ ಮಾಧವನ ಅರಮನೆಯು ನನ್ನ ಶರೀರವನ್ನೇ ಹೊಕ್ಕು ಮನಸ್ಸಿನ ಚಿಂತಾಗ್ನಿಯನ್ನೇ ಹರಿಸಿ ಎನ್ನ ಸಾಮ್ರಾಜ್ಯದ ಸಿರಿಯನ್ನೇ ಮರೆಸುತ್ತಿರುವುದಲ್ಲ. ಅಬ್ಬಾ, ಏನೀ ಶಿಲಾಭಾಲಕಿಯರು ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುವ ಈ ವಾರಾಂಗನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ ಹಬ್ಬ. ಅದು ಈ ಮಾಧವನ ಅರಮನೆಯಲ್ಲಿ. ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆಯ ಹೂವಿನಂತ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವ ಮಂದಹಾಸ, ಇವರುಗಳ ಸೌಂದರ್ಯವನ್ನು ಸಾರಿ ನೋಡುತ್ತಿದ್ದರೆ ಈ ನನ್ನ ಭದ್ರ ಬಾಹುಗಳಿಂದ
ಬಿಗಿದಬ್ಬಲೆ ಎನ್ನುವ ಭ್ರಾಂತು. ಬಿಗಿದಬ್ಬಲೆ ಬಿಗಿದಬ್ಬಲೆ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ಸುಯೋಧನ, ಸುಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಗುರುವಂಶ ಕುಲ ತಿಲಕ ಕೌರವೇಶ್ವರ, ಗುರುವಂಶ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಗುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗ ಧೀಮಂತ ಪ್ರಚಂಡ ಕೌರ, ರಣರಂಗ ಧೀಮಂತ ಪ್ರಚಂಡ ಕೌರ, ಸ್ವಾಗತ ಸ್ವಾಗತ ಗುರುನಂದನ. ಕರದಲ್ಲಿ ಗದೆಯಂ ಪಿಡಿದಿಹ ವೀರ ಶರೀರವು ಮಥಿಸಿದ ಹುಲಿಯಾಕಾರ, ಕರದಲ್ಲಿ ಗದೆಯಂ ಪಿಡಿದಿಹ ವೀರ ಶರೀರವು ಮಥಿಸಿದ ಹುಲಿಯಾಕಾರ, ಉರಿಮೀಸೆಯ ದೊರೆ ಈ ಸರದಾರ, ಉರಿಮೀಸೆಯ ದೊರೆ ಈ ಸರದಾರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸುಸ್ವಾಗತ ಛಲದಂಕ ಮಲ್ಲನಿಗೆ, ಈ ಕುರು ಸಾರ್ವಭೌಮನಿಗೆ, ಸ್ವಾಗತ ಸುಸ್ವಾಗತ ಛಲದಂಕ ಮಲ್ಲನಿಗೆ, ಈ ಕುರು ಸಾರ್ವಭೌಮನಿಗೆ, ಸ್ವಾಗತ ಸುಸ್ವಾಗತ ಛಲದಂಕ ಮಲ್ಲನಿಗೆ, ಈ ಕುರು ಸಾರ್ವಭೌಮನಿಗೆ. ಭ್ರಾಂತು ಭ್ರಾಂತು ಭ್ರಾಂತು. ನನಗೆ
ಏತರ ಈತನ ಭ್ರಾಂತ ಇದು ಕೃಷ್ಣನ ಮಾಯೆ. ಕೃಷ್ಣ ನಿನ್ನ ಮಾಯಾಘಾರಕ್ಕೆ ಒಳಗಾಗುವನಲ್ಲ ಈ ಕಟ್ಟಾಳು ಕೌರವ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡಿದವ ಸುಂದರಿಯ ಕೋಲ, ಗಾಂಧಾರ್ಯ ಗರ್ಭ ಸಂಜಾತ. ಈ ಕೌರವೇಶ್ವರನ ಬಹಳಕ್ಕಿಂತಲೂ ಈ ಕೃಷ್ಣನ ಮಂದಿರವು ಅದ್ಭುತವೇ, ಪ್ರಕಾಶಮಾನವೇ, ಅಪಾಯಮಾನವೇ. ಓ, ಸಾತ್ಯಕಿ ಇಲ್ಲೇ ಇರುವಂತಿದೆ. ಸಾತ್ಯಕಿ, ಕುರುರಾಜ, ಎಲ್ಲಿ ನಿನ್ನ ಕೃಷ್ಣನು? ಕುರುರಾಜ, ಶ್ರೀಕೃಷ್ಣ ಪರಮಾತ್ಮರು ನಿದ್ರೆಯಲ್ಲಿರುವರು. ಏನು? ಇನ್ನೇನು ಎಚ್ಚರಗೊಳ್ಳುವರು. ಏನು? ನಾನು ಹಸ್ತಿನಾವತಿಯಿಂದ ಬಂದರು. ಈ ನಿನ್ನ ಕೃಷ್ಣನ ನಿದ್ರೆಯು ಇನ್ನು ಪೂರ್ಣಗೊಳ್ಳಲಿಲ್ಲವೇ? ನಾನೊಂದು ಸಾರಿ ಎಚ್ಚರಿಸಿ ನೋಡಲೇ? ಆಗಬಹುದು. ಕೃಷ್ಣ, ಮುಕುಂದ, ಮಾಧವ, ಇವನೆಂತಹ ಸುಖಪುರುಷನಯ್ಯ. ರಾಜ್ಯಾದಿ ಸಕಲ ಐಶ್ವರ್ಯವನ್ನು ತನ್ನ ಅಣ್ಣನಾದ ಬಲಭದ್ರ ದೇವನಿಗೊಪ್ಪಿಸಿ ತಾನು ಮಾತ್ರ ಸುಖ ತಲ್ಪದಲ್ಲಿ ನಿದ್ರಾವಸ್ಥೆಯಲ್ಲಿರುವನಲ್ಲ. ಸಾತ್ಯಕಿ, ಕುರುರಾಜ, ವಿರಾಟನ ಮನೆಯಲ್ಲಿ ಹಗಲು ರಾತ್ರಿಗಳು ಜಾಗರಣೆ ಮಾತಂತೆ ತೋರ್ತಿರುವವು. ಅದರಲ್ಲಿ ನಿನ್ನಲ್ಲೊಂದು ಮಾತಿದೆ. ಅದೇನು ಕೇಳು ಕುರುರಾಜ. ಸಾತ್ಯಕಿ, ಕುರುಪಾಂಡವರ ಭೀಕರ ಸಂಗ್ರಾಮ. ಆ ಸಂಗ್ರಾಮದಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಗುರುರಾಜ, ಇದಕ್ಕೆ ನಾನೀಗ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ ಸಾತ್ಯಕಿ? ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಪರಮಾತ್ಮನು ಎಲ್ಲಿರುವವೋ ನಾವು ಅಲ್ಲೇ ಇರುವೆವು. ಪ್ರಶ್ನೆಗೆ ಸರಿಯಾದ ಉತ್ತರ ಸಾತ್ಯಕಿ. ಸಮಗ್ರ ಸೃಷ್ಟಿ ಸೌಧವಲ್ಲ ಆ ಶ್ರೀಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದರೆ ಸಮಸ್ತ ಯಾದವ ಬಲವೇ ನನ್ನ ಕೈ ಸೇರಿದಂತೆ ಸರಿ. ಬೇಗ ಗುರುರಾಜ, ಬಾ ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಸಾತ್ಯಕಿ. ರಾಜಾದಿರಾಜ, ರಾಜ ಮಾರ್ತಂಡ, ಪಶ್ಚಿಮಾವತಿಯ ರತ್ನ ಸಿಂಹಾಸನಾಧೀಶ ಆದ ನಾನು ಕೇವಲ ಗೋಪಾಲನ ಪದದಡಿಯಲ್ಲಿ ಅಸಂಭವ. ನನಗೆ ಉಚಿತವಾದ ಸ್ಥಾನ ಸದಾ ನಿಲ್ಲ ಅಭಯೋ ನಿರಂತರ ಪೋರೆ ದಯದ ಶ್ರೀ ವಾಸುದೇವಂ. ಸದಾ ನಿಲ್ಲ ಅಭಯೋ ನಿರಂತರ ಪೋರೆ ದಯದ ಶ್ರೀ ವಾಸುದೇವಂ. ಸದಾ ನಿಲ್ಲ ಅಭಯೋ ದೀನ ಮಾಗಮ ಸಿಂಧೋ ದೀನ ಬಂಧೋ ಮೇಘ ಮಾಗಮ ಸಿಂಧೋ ಅಗಣಿತ ಗುಣಗಣ ಹರಿ ಕುಲ ಬದಲ. ಅಗಣಿತ ಗುಣಗಣ ಹರಿ ಕುಲ ಬದಲ. ಜಗದ ವ್ಯಾಪಕ ಕೃಷ್ಣ ಕೃಷ್ಣ ಕೃಷ್ಣ
ಜಗದ ವ್ಯಾಪಕ ಜಗದ ವಿವಾತ್ಮಕ ಜಗದ ವ್ಯಾಪಕ ಜಗದ ವಿವಾತ್ಮಕ ಜಗದ ವ್ಯಾಪಕ ಜಗದ ವಿವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾನ ನಂಬಿದ ಭಕ್ತರ ಅಭಯ ಪ್ರದಾನ ಸಿಂಧು ಶಯನ ಹರ ವಿಂದಾನಯನ ಪೊರೆ ಸಿಂಧು ಶಯನ ಹರ ವಿಂದಾನಯನ ಪೊರೆ ಸದಾ ನಿಲ್ಲ ಅಭಯೋ ನಿರಂತರ ಪೊರೆ ದಯದ ಶ್ರೀ ವಾಸುದೇವಂ ಸದಾ ನಿಲ್ಲ ಅಭಯೋ ಸದಾ ನಿಲ್ಲ ಅಭಯೋ ಸದಾ ನಿಲ್ಲ ಅಭಯೋ ಸಾತ್ಯಕಿ, ಪಾರ್ಥ, ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕ ಪಾರ್ಥ? ಏಕೆ ಏನಾಯ್ತು ಸಾತ್ಯಕಿ? ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಯಿತು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಇದಕ್ಕೆ ಇನ್ನು ಆಲಸ್ಯ ಪೌರತ್ಯದಿಂದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನು ಇಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು. ಇದೆಂತ ವಿಳಂಬನೆ ಪಾರ್ಥ? ಇದು ವಿಳಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಇದಕ್ಕೆ ನಾವುಗಳು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ಪರಮಾತ್ಮನ ಕೃಪಾ ದೃಷ್ಟಿಯು ಅವರ ಮೇಲೆ ಬಿದ್ದರೂ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಹಿತ ಮತ್ತೊಂದು ಬಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವನು ಸಾತ್ಯಕಿ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೇ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನು ಮೊದಲೇ ಇಲ್ಲಿಗೆ ಬಂದಿರುವೆನು. ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು, ಕಡೆಗೆ ಹೋದರೇನು? ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ಲಭಿಸುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಹಲವಾರು ಕಡೆ ತಿರುಗಿದರಲ್ಲವೇ 4 ರಾಜರ ಸಹಾಯವು ದೊರಕುವುದು. ನಾನಿಲ್ಲಿಗೆ ಬಂದದ್ದು ಈ ಮಹಿಮಾ ಪೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿಕೊಂಡು ಹೋಗಬೇಕೆಂಬ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದ ಬಾ, ಆದರೆ ಈ ಬಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸರಿಯೇ, ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ನೀನು ಕೂಡ ಮರೆಯದಿರು. ಅರ್ಜುನ, ನೀನು ಸಹ ಮರೆಯಬೇಡ. ಏ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸಿ ಅಂಧಕಾರದಿಂದ ಬೆಳಕಿನಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೆಯೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳೋ. ಶೀಘ್ರದಿಂ ಜಾಗೃತನಾಗಿ ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ. ಪರಮ ಕೃಪಾಳೋ.
ಜನಾರ್ದನ ಜಾಗರಿಕನಾಗು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಹಗಗಳ ನಗಗೀಡಾಗಿಸದೆ ಯೋಗ ನಿದ್ರೆಯಿಂ ಜಾಗೃತನಾಗೋ. ಪರಮಾತ್ಮ ಹಗಗಳ ನಗಗೀಡಾಗಿಸದೆ ಯೋಗ ನಿದ್ರೆಯಿಂ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಹೇ ಜನಾರ್ದನ ಜಾಗೃತನಾಗು. ಯುಗ ಯುಗದ ಪರಿ ಅಂತ್ಯವು ನೀನೆ, ನಗು ನಗು ತಲೆ ಈ ಜಗವ ಬೆಳಗಿದೆ. ಹೇ ಪರಮಾತ್ಮ ಯುಗ ಯುಗದ ಪರಿ ಅಂತ್ಯವು ನೀನೆ, ನಗು ನಗು ತಲೆ ಈ ಜಗವ ಬೆಳಗಿದೆ. ಭೃಗು ಮುನಿ ಗರ್ವದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿ ಗರ್ವದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಹೇ ಜನಾರ್ದನ ಜಾಗರಿಕನಾಗು. ಪಾಂಡವರ ಆರಾಧ್ಯವರೆಯ ಬ್ರಹ್ಮಾಂಡದೋಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯವರೆಯ ಬ್ರಹ್ಮಾಂಡದೋಳು ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯೋ ಅಪಮಾನವ ಸಹಿಸದೆ ಮೊರೆಯಿಡಲು, ಅಂದು ಸಭೆಯೊಳಗೆ ದ್ರೌಪದಿಯೋ ಅಪಮಾನವ ಸಹಿಸದೆ ಮೊರೆಯಿಡಲು, ಹೊರಿತದಿ ಬಂದು ಕಾಡ ನೀನಿಂದು ಇಂದು ಮೌನವೇ ಜನಾರ್ದನ. ಜನಾರ್ದನ ಹೊರಿತದಿ ಬಂದು ಕಾಡ ನೀನೆಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ಏಳು ಜನಾರ್ದನ. ಯಾರು? ಧನಂಜಯ, ಕುಶಲವೇ? ಬಂದು ಎಷ್ಟು ಹೊತ್ತಾಯಿತು? ಛೇ ಛೇ,
ಬಂದವನು ಈ ಪಾದಪಾಶ್ವದಲ್ಲಿ ಏಕೆ ಕುಳಿತೆ ಪಾರ್ಥ? ಪರಮಾತ್ಮ, ತಮ್ಮ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದೇ ನನಗೆ ಮಹಾಪ್ರಸಾದ. ವಾಸುದೇವ! ಯಾರು? ಮತ್ತಿನ್ನಾರು ಕುರುಚಕ್ರೇಶ್ವರ. ಓಹೋ, ಭಾವ ಕೌರವೇಶ್ವರ, ಕುಶಲವೇ? ಬಂದು ಎಷ್ಟು ಹೊತ್ತಾಯಿತು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಿತ್ತಲ್ಲ ಭಾವ. ಚಕ್ರವರ್ತಿಯಾದ ನೀನು ನನ್ನನ್ನು ಕಾಯುವ ಸ್ಥಿತಿ ಆಯಿತಲ್ಲ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶದವರನ್ನು ಎಚ್ಚರಿಸುವಂತವೇ? ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ಈ ನಿನ್ನ ಮಿತ್ರ ಪಾರ್ಥ ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಶುರು ಮಾಡಿಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಛೆ, ಹಾಗೇನಿಲ್ಲ ಭಾವ. ನೀವೀರ್ವರು ಬಂದದನ್ನು ನಾನು ನೋಡಲೇ ಇಲ್ಲ. ಅದು ಹಾಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ವಾಸುದೇವ, ಗುರು ಪೌಂಡವರಿಗೂ ಭೀಕರ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸುವುದಕ್ಕೆ ಪ್ರಾರ್ಥಿಸಲು ನನಗೆ ಬಂದಿರುವೆನು. ಏನು ಭಾವ, ಯುದ್ಧವೇ? ಆದರೂ ಒಂದು ಮಾತನ್ನು ಹೇಳುವೆನು, ಕೇಳು ಭಾವ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಭಾವ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇಗೋ ನಿರಾಸೆ. ಆಸೆಯೇಗೋ ನಿರಾಸೆ. ಅರ್ಜುನ, ಪರಮಾತ್ಮ, ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ. ಮತ್ತಾರಿಗೆ ನನಗೆ ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರ ತಗಿಂದ
ಭ್ರಾಂತನಾಗಿ ದುಡುಕಬೇಡ. ಅರ್ಜುನ, ಮರಣವೋ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ, ಲಾಭವ್ಯಾರಿಗೋ, ಲಾಭವ್ಯಾರಿಗೋ ಭಾವ. ಭಾವ, ಹೀಗಿರುವಾಗ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ದಾಯಾದಿಗಳ ಹಾಗೆ ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ, ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತ ಹೆಚ್ಚಿನ ಪರಿಶ್ರಮ ನನಗುಂಟು. ಈ ನೀತಿ ಬೋಧನೆಯನ್ನು ಬಿಟ್ಟು ನಮ್ಮಿಬ್ಬರಿಗೆ ಸಹಾಯವನ್ನು ಮಾಡು. ಅರ್ಜುನ, ಪರಮಾತ್ಮ, ಕೇಳಿದ್ಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನ? ಅಂದರೆ ನೀನು ಸಹ ಈ ಯಾದವರ ಸಹಾಯವನ್ನು ಬೇಡಿ ಬಂದಂತೆ ಕಾಣುತ್ತಿದೆ. ಹೌದು ವಾಸುದೇವ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು. ಆದುದರಿಂದ ನೀವು ನನಗೆ ಸಹಾಯವನ್ನು ಮಾಡಲೇಬೇಕು ದೇವ. ವಾಸುದೇವ, ನಿನ್ನ ಬಳಿಗೆ ಯಾರು ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ರಾಜಧರ್ಮವನ್ನು ಪಾಲಿಸು. ಭಾವ, ನೀನು ಮೊದಲು ಒಂದೇಮ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಎಲ್ಲಾ ಕಪಟಿ. ಪಾರ್ಥನಾದರೂ ನಿನಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವನು. ಆದುದರಿಂದ ತನಗೆ ಬೇಕಾದುದನ್ನು ಮೊದಲು ಕೇಳುವ ಅಧಿಕಾರವು ಪಾರ್ಥನಿಗಿರುವುದು. ಆಹಾ, ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಎಲ್ಲರೂ ಕೇಳಿರಿ. ಅಪ್ರತಿಮ ವೀರಭಟರುಗಳಿಂದ ಕೂಡಿದ ನನ್ನಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೇನೆಗಳ ಒಂದು ಕಡೆ, ಯುದ್ಧಮುಖನು, ನಿರಸ್ತ್ರನು, ನಿರಾಯುಧನೂ ಆದ ನಾನೇ ಮತ್ತೊಂದು ಕಡೆ. ಈ ಎರಡರಲ್ಲಿ ನಿನಗೆ ಯಾವುದು ಬೇಕು ಅರ್ಜುನ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನು ಕೃಷ್ಣ. ಭಾವ, ನಿನ್ನನ್ನು ಕಟ್ಟಿಕೊಂಡು ನನಗಾವ ಪ್ರಯೋಜನವಿಲ್ಲ. ಆ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರು ಬಲರಾಮ ಸಹಿತ ಆ ನಿನ್ನ ಯೋಧವ ಪಕ್ಷವೇ ನನ್ನ ಪರವಹಿಸಲಿ. ಬಲ ಬಲ ಭಾವ, ಬಲ. ನಿನ್ನ ಪರಾಕ್ರಮಕ್ಕೆ ತಕ್ಕದನ್ನೇ ಆರಿಸಿಕೊಂಡಿರುವೆ. ನಡೆ ಭಾವ, ನಾನೀಗಲೇ ಸೈನ್ಯಕ್ಕೆ ಆಜ್ಞಾಪಿಸುವೆನು. ನಾನಿನ್ನು ಹೊರಡಲೇ? ನಡೆ ಭಾವ. ಅರ್ಜುನ, ಫಲ ಫಲ ಮಾಯಾವಿ ಫಲ. ಸನ್ನೆಯಿಂದಲೇ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಪಟ ನಾಟಕವನ್ನು ನಾನೇನು ಹರಿಯದವನೇ? ಬಲಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ. ಬಲಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಫಲ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಲಿಯ ಹರಿತೆ. ದುತ್ತು ತಾಂಡವ
ಪ್ರಳಯ ಸಿಂಹನಾದ ಸರಣಿ ಸಾಹಸ ಚತುರ ಏ ಗೌರವೇಶ್ವರ ರಾಗ ಕಳಂಕ ಸಹಿಸಲಾರ ರಣಗೋಳ್ ಧರಿಸದಿರೇ ರಣಗೋಳ್ ಆಯುಧವಂ ಧರಿಸದಿರೇ ಪಾಂಡವರದಂತು ಪಾಲಿಕೆಯೋ ನೋಡುವೆನು ನಿನ ಪಂಥ ಅಂಥ ನಿಪುಣ ಅವತಾರ ಪುರುಷ ಮುಕುಂದ ವಾಸುದೇವ ಬಾವಾ ನೀನು ಬಹುಪಕ್ಷಪಾತಿ ಬಹುಪಕ್ಷಪಾತಿ ಪಾಂಡವರೆಂದರೆ ನಿನಗೆ ಬಹುಮಮತೆ ಹೀಗಿರುವಾಗ ನಾವು ಅವರೊಂದಿಗೆ ಬೆರೆಯಲು ಸಾಧ್ಯವೇ ಹಿಂದೆ ನಾವೇ ಬೇರೆ ಆ ಪಾಂಡವರೇ ಬೇರೆ ಯುದ್ಧ ರಂಗದಲ್ಲಿ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡದವೆಂದು ವಚನ ಕೊಟ್ಟಿರುವೆ ವಚನ ಭ್ರಷ್ಟರಾಗಬೇಡ ಎಚ್ಚರ ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ, ನಾನು ಸೈನ್ಯಕ್ಕೆ ಆಜ್ಞಾಪಿಸುವೆನು. ನೋಡಿನ್ನು ಹೊರಡಲೇ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿಶ್ರೇಷ್ಠನು ಭಗವಾನ್ ವಾಸುದೇವನು ನನ್ನ ಪ್ರಾಣ ಸಮಾನ ಬಂಧುವೂ ಆದ ಶ್ರೀಕೃಷ್ಣ ಪರಮಾತ್ಮನು ನನ್ನ ಪಕ್ಷವನ್ನು ವಹಿಸಿದನು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯ ಕರುಣದಿ ಧರೆಗೆ ಹರಡಿದ ಕಾಂತಿಯ ಕರುಣದಿ ಧರೆಗೆ ಸಾರ್ಥಕವಾಯಿತು ಎನ್ನ ಮನೋಗತ ಸಾರ್ಥಕವಾಯಿತು ಎನ್ನ ಮನೋಗತ ಅಭಯವನೇ ಯದುಪತಿ ಅಭಯವನೇ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಇಂದೆಂಬ ಪಾಲಿಪ ದೇವನೆನಿಸಿದ ಇಂದೆಂಬ ಪಾಲಿಪ ದೇವನೆನಿಸಿದ ಧನ್ಯದಯಾಕೆಯೋ ಪುಣ್ಯೋದಯದಿ ಧನ್ಯದಯಾಕೆಯೋ ಪುಣ್ಯೋದಯದಿ ರಾಧಾ ರಮಣ ಕೈವಸನಾದ ರಾಧಾ ರಮಣ ಕೈವಸನಾದ ಅಭಯವನೀದ ಯದುಪತಿ ಅಭಯವನೀದ ಅಭಯವನೀದ ಯದುಪತಿ ಅಭಯವನೀದ ಯದುಪತಿ. ಅರ್ಜುನ ವಾಸುದೇವ ಅರ್ಜುನ ಪರಮಾತ್ಮ ಅರ್ಜುನ ದೇವ ಎಂತಹ ಅಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವಿಟ್ಟು ನಿರಸ್ತ್ರನು ನಿರಾಯುಧನೂ ಆದ ನನ್ನನ್ನು ನಂಬಿ ಕೆಟ್ಟಿಯಲ್ಲ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿಲಿಗೆ ಬಂದವನಲ್ಲ,
ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೀನು ದೇವ. ಈ ಯುದ್ಧದಲ್ಲಿ ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನು ಆದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನಿನ್ನೀ ವರದ ಹಸ್ತಗಳು ನನ್ನ ರಥಾಶ್ವಗಳ ರುಜುಗಳು ಹಿಡಿಯಲಿ. ಆಗ ನಾನು ನೋಡುವೆ, ಶತ್ರುಗಳು ನೋಡುವರು, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಾಪನೆಯಾಗುವುದನ್ನು ನೀನೇ ನೋಡಿಯುವಂತೆಯೇ ವಾಸುದೇವ. ಅರ್ಜುನ, ಪರಮಾತ್ಮ, ದೇವರು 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 ಎಂದು ನನ್ನನ್ನು ನಂಬಿ ಇಷ್ಟೊಂದು ಕೊಂಡಾಡುತ್ತಿರುವೆಯಲ್ಲ, ಅಂತಹ ದೈವತ್ವದ ಗುಣಗಳು ನನ್ನಲ್ಲಿ ಏನು ಕಂಡೆ ಪಾರ್ಥ? ವಾಸುದೇವ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ? ಮಾಧವನಿಲ್ಲಯ ದಯದೇ ದಯದೇ, ಮಾಧವನಿಲ್ಲಯ ದಯದೇ, ಒಂದುವೆ ನಾಜಯವ ಭಯವಿಲ್ಲದೆ ಜಗದೇ. ಅರ್ಜುನ, ಒಂದುವೆ ನಾಜಯವ ಭಯವಿಲ್ಲದೆ ಜಗದೇ, ಮುರಹರಿ ನಿಲ್ಲಯ ಒಲುಮೆಯ ಫಲದೇ. ಪರಮಾತ್ಮ, ಮುರಹರಿ ನಿಲ್ಲಯ ಒಲುಮೆಯ ಫಲದೇ, ಮಾಧವ ನಿಲ್ಲಯ ದಯದೇ. ಎದೆಗೆಳದಿರೋಗೆ ಕಳುದಿರ ನೀರೆಸಿ ಕಾತುರ ವೇದಗೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಮಾಧವ. ವಿಜಯಕ್ಕೆ ಕಾರಣ ಕರ್ತನು ನೀನೇ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ, ಸಾಹಸ ನಿಲ್ಲದೋ ಸಾಧಿಸುವವನಾದೋ. ಸಾಹಸ ನಿನ್ನದೋ ಸಾಧಿಸುವವನಾದೋ, ಸಾಹಸ ನಿಲ್ಲದೋ ಸಾಧಿಸುವವನಾದೋ, ಮಾಧವ ನಿನ್ನಯ ದಯಗೆ ಯದೇ, ಮಾಧವ ನಿನ್ನಯ ದಯಗೆ. ಆತ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾತ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದಲೆ ಕೋರೆವೆ. ಅನವರತವು ನಿನ್ನ ಬಿಡದಲೆ ಕೋರೆವೆ, ಮನದನು ಮಾನವ. ವಿಜಯ
ಭಯವೇತಗೆ ಇನ್ನೋ ಸಾಧಿಸು ಕಾರ್ಯವ ಭಯವೇತಗೆ ಇನ್ನೋ ಸಾಧಿಸು ಕಾರ್ಯವ ಭಯವೇತಗೆ ಕಾತುರವೇತಗೆ ವಿಜಯ ವಿಜಯ ಮಾಧವ ವಿಜಯ ಕೃಷ್ಣ ವಿಜಯ ಪರಮಾತ್ಮ, ಧನ್ಯನಾದೆನ ಹರಿಯೇ, ಧನ್ಯನಾದೆನ ಪರಮಾತ್ಮ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಮಾರ್ಯನಾದೆನಿಂದೋ ನಿಮ್ಮ ತವ ಕರುಣೆಯ ಬಲದೆ. ಮಾನ್ಯನಾದೆನಿಂದೋ ನಿಮ್ಮ ತವ ಕರುಣೆಯ ಬಲದೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಪರಮಾತ್ಮ. ಧರೆಯಲಿ ನೊಂದೆ ಎಂದೆ ನಾನು. ಹೌದು ಪರಮಾತ್ಮ. ಪರಿ ಪರಿಯ ಪರಿಭವದಿಂದ ಧರೆಯಲಿ ನೊಂದೆ ಎಂದೆ ನಾನು. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾಗಿಡುವೆನು ನಾ. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾಗಿಡುವೆನು ನಾ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಪರಮಾತ್ಮ. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವ ನಾವು. ಹೌದು ವಾಸುದೇವ. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವ ನಾವು. ಆದವನೆ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದೆಯ ದೇವಾ. ಮಾಧವನೆ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಮಾನ್ಯನಾದೆನಿಂದೋ ನಿಮ್ಮ ತವ ಕರುಣೆಯ ಬಲದಿ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ. ನಾನಾದರೂ ಆ ಶ್ರೀಕೃಷ್ಣ ಬಲರಾಮನ ಸಹಾಯವನ್ನು ಪಡೆದದ್ದಾಯಿತು.
ಈ ಚಕ್ರವರ್ತಿಗೆ ಮತ್ತಾವ ಶತ್ರುಗಳ ಭಯವಿಲ್ಲ. ಕೈ ಎತ್ತರೆ ನಡಗುವುದು ಶತ್ರು ಸೈನ್ಯ, ಕದೆ ಎತ್ತರೆ ನಡಗುವುದು ಈ ಪೃಥ್ವಿಯು. ಇಡೀ ಯೋಧವ ಸೈನ್ಯವೇ ಎನ್ನಾಜ್ಞೆಯನ್ನು ಪಾಲಿಸುವಾಗ ಈ ಚಕ್ರವರ್ತಿಗೆ ಅಧಾವ ಭಯ. ಎನ್ನ ಎದುರಿಸುವ ಗಂಡುಗಲಿಗಳು ಅವರಾರಿರುವರು. ಯಾರು ಎನ್ನೆದುರಿಸಬಲ್ಲವರು? ಯಾರು ಎನ್ನೆದುರಿಸಬಲ್ಲವರು? ಈ ಚಲದಂಡ ಬಲ್ಲನನ್ನು ಯಾರು ಎನ್ನೆದುರಿಸಬಲ್ಲವರು? ಗಡ ನಡುಗಿಸಿ ಬ್ರಹ್ಮಾಂಡವನು, ಗಡಗಡ ನಡುಗಿಸಿ ಬ್ರಹ್ಮಾಂಡವನು ಭರತಿ ಆಳುವೆ ಭರತ ಚಂಡವ. ಭರತಿ ಆಳುವೆ ಭರತ ಚಂಡವ ಅದಮ ಪಾಂಡವರ ಮದವನ್ನು ಮುರಿದು, ಅದಮ ಪಾಂಡವರ ಮದವನ್ನು ಮುರಿದು ಯಾರು ಎನ್ನೆದುರಿಸಬಲ್ಲವರು? ಈ ಚಲದಂಗ ಮಲ್ಲನನು ಯಾರು ಎನ್ನೆದುರಿಸಬಲ್ಲವರು? ಹಿಡಿದ ಹಠವನ್ನು ಬಿಡದನೆ ದೈಸಿ, ಹಿಡಿದ ಹಠವನ್ನು ಬಿಡದನೆ ದೈಸಿ ರಣವೈರಿಗಳ ದನದೊಳು ಸೆಳೆಸಿ, ಕಡುವೈರಿಗಳ ರಣದೊಳು ಸೆಳೆಸಿ ಮುಂದೆ ಸೋದರರು ಸೋದರರೆಲ್ಲದೆ, ಮುಂದೆ ಸಮರಲ್ಲಿ ಸೋದರರೆಲ್ಲದೆ ಚಿಂತೆಯ ಕೈಯುವೆ ರಣದೊಳಗೆ ಯಾರು ಎನ್ನೆದುರಿಸಬಲ್ಲವರು? ಈ ಛಲದಂಗ ಮಲ್ಲನನು ಯಾರು? ಅವರಾರು? ಈ ಛಲದಂಗ ಮಲ್ಲನನು ಎದುರಿಸಬಲ್ಲ ಆ ಖಂಡುಗದಿಗಳು, ಈ ಧರಣಿಗಳು ಅವರಾರಿರುವರು. ಯಾರು ಎನ್ನೆದುರಿಸಬಲ್ಲವರು? ಈ ಛಲದಂಗ ಮಲ್ಲನನು ಯಾರು ಎನ್ನೆದುರಿಸಬಲ್ಲವರು? ಯಾರು ಎನ್ನೆದುರಿಸಬಲ್ಲವರು? ಯಾರು ಎನ್ನೆದುರಿಸಬಲ್ಲವರು? ಯಾರು ಎನ್ನೆದುರಿಸಬಲ್ಲವರು?